ನಮಸ್ಕಾರ ವೀಕ್ಷಕರೇ, ಅಂದದ ಆರೋಗ್ಯಕ್ಕೆ ಸುಲಭ ಸೂತ್ರಗಳು. ಹಸಿ ಶುಂಠಿ ಬಳಕೆಯು ದೇಹದ ರಕ್ತ ಪರಿಚಲನೆ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ಸಕ್ರಮವಾಗಿ ಸುವ್ಯವಸ್ಥಿತವಾಗಿರಿಸುತ್ತದೆ. ಕೋಸು ಕಾಲಿಫ್ಲವರ್ನಲ್ಲಿ ಕ್ಯಾನ್ಸರ್ ವಿರೋಧಿ ಗುಣಗಳಿವೆ. ಈ ಗುಣ ಮೂಲಂಗಿ ಮತ್ತು ಕ್ಯಾರೆಟ್ನಲ್ಲೂ ಇದೆ. ಆದುದರಿಂದ ಈ ತರಕಾರಿಗಳನ್ನು ಅಡುಗೆಯಲ್ಲಿ ಬಳಸಬೇಕು. ಇವುಗಳನ್ನು ತೊಳೆದು ಹಸಿಯಾಗಿ ತಿನ್ನುವುದರಿಂದ ಹಲ್ಲುಗಳು ಒಸಡುಗಳು ಗಟ್ಟಿಯಾಗುತ್ತದೆ ಮತ್ತು ಬಾಯಿಯ ದುರ್ಗಂಧ ತೊಲಗುತ್ತದೆ. ಆರೋಗ್ಯ ಸಂರಕ್ಷಣೆಯಲ್ಲಿ ಬೆಳ್ಳುಳ್ಳಿಯ ಮಹತ್ವ ಎಲ್ಲರಿಗೂ ತಿಳಿದಿರುವುದೇ. ಇದು ಹೃದಯ ರೋಗ ಮತ್ತು ಕ್ಯಾನ್ಸರ್ ಬರದಂತೆ ತಡೆಗಟ್ಟುತ್ತದೆ. ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ನೀಡುತ್ತದೆ. ಬೆಳಗಾಗೆದ್ದು ಖಾಲಿ ಹೊಟ್ಟೆಗೆ 2 ಎಸಳು ಬೆಳ್ಳುಳ್ಳಿ ಸೇವಿಸುವುದರಿಂದ ಶುಗರ್ ಅನ್ನು ನಿಯಂತ್ರಿಸಬಹುದು. ಅತಿ ಹೆಚ್ಚಾಗಿ ಸಂಭೋಗ ಮಾಡುವುದರಿಂದ ಹೃದಯ ರೋಗ ಬರುವ ಸಾಧ್ಯತೆ ಇದೆ. ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ, ವಾಲ್ನಟ್ಸ್ ಈ ಒಣ ಪದಾರ್ಥಗಳಲ್ಲಿ ಜಿಂಕ್, ಮೆಗ್ನೀಷಿಯಂ, ತಾಮ್ರ, ಪೊಟ್ಯಾಷಿಯಂ, ಐರನ್ ಇತ್ಯಾದಿ ಖನಿಜಾಂಶಗಳು ಹೇರಳವಾಗಿವೆ. ಇವುಗಳನ್ನು ಸೇವಿಸುವುದರಿಂದ ರಕ್ತಹೀನತೆ ತೊಲಗುತ್ತದೆ. ಮುಖ ಸೌಂದರ್ಯದ ವರ್ಚಸ್ಸು ವೃದ್ಧಿಯಾಗುತ್ತದೆ. ಕೊಲೆಸ್ಟ್ರಾಲ್ ಅಂಶಗಳು ಕಡಿಮೆ ಮಾಡುತ್ತದೆ. ನಿತ್ಯವೂ 3 ರಿಂದ 5 ಲೀಟರ್ ನೀರು ಸೇವನೆ ಮಾನವನ ದೇಹಕ್ಕೆ ಅತ್ಯಗತ್ಯ. ರಾತ್ರಿ ಊಟವಾದ ನಂತರ 1 ಲೋಟ ಬೆಚ್ಚಗಿರುವ ನೀರನ್ನು ಕುಡಿಯಬೇಕು. ನಾರಿನಾಂಶವಿರುವ ತರಕಾರಿಗಳು ಹುರುಳಿಕಾಯಿ, ಗೋರಿಕಾಯಿ, ನುಗ್ಗೆಕಾಯಿ, ದಂಡುಸೊಪ್ಪು, ಮೂಲಂಗಿ, ಗೆಣಸು, ಬಟಾಣಿ ಇತ್ಯಾದಿ ಹಸಿ ತರಕಾರಿಗಳು ಮತ್ತು ಹಣ್ಣುಗಳು, ಪೈನಾಪಲ್, ಮಾವಿನ ಹಣ್ಣು, ಹಲಸಿನ ಹಣ್ಣು, ಸೇಬು ಇತ್ಯಾದಿಗಳನ್ನು ನಮ್ಮ ಆಹಾರದಲ್ಲಿ ಸೇವಿಸಬೇಕು. ಇದರಿಂದ ಮೂಲವ್ಯಾಧಿ, ರಕ್ತಹೀನತೆ, ನಿಶಕ್ತಿ ತೊಲಗಿ ದೇಹವು ಪುಷ್ಟಿದಾಯಕವಾಗಿರುತ್ತದೆ. ಟೊಮೆಟೊ ಮತ್ತು ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿದೆ. 2ರಿಂದಲೂ ಜ್ಯೂಸ್ ಮಾಡಿ ಕುಡಿಯಬಹುದು. ಅಡುಗೆ ಉಪ್ಪಿನಕಾಯಿಯಲ್ಲಿ ಬಳಸಬಹುದು. ಹಲ್ಲುಗಳು, ಒಸಡುಗಳು, ಕಣ್ಣುಗಳು, ಮೂಳೆಗಳು ಸದೃಢವಾಗಿರುತ್ತದೆ. ದೇಹಕ್ಕೆಲ್ಲ ಪಾದಗಳಿಗೆ ನಿತ್ಯವೂ ತಿಕ್ಕಿ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿದರೆ ದೇಹ ಕಾಂತಿಯುತವಾಗಿರುತ್ತದೆ. ರಾತ್ರಿ ಮಲಗುವ ಮುನ್ನ ವಿಟಮಿನ್ ಸಿ, ವಿಟಮಿನ್ ಇ ಇರುವ ಕ್ರೀಮ್ಗಳನ್ನು ಕಣ್ಣಿನ ಕೆಳಗೆ ಬಳಿಯಿರಿ. ಪುದೀನ ಎಲೆಗಳನ್ನು ಚೆನ್ನಾಗಿ ಅರೆದು ಕಣ್ಣಿನ ಕೆಳಗೆ ಕಪ್ಪು ಕೆರೆಗಳ ಮೇಲೆ ಹಚ್ಚಬೇಕು. ತಣ್ಣಗಾಗುತ್ತದೆ ಹಾಗೂ ಕಪ್ಪು ಕೆರೆಗಳು ನಿರ್ನಾಮವಾಗುತ್ತದೆ. 2 ಚಮಚ ಪೈನಾಪಲ್ ರಸದ ಮೇಲೆ ಚಿಟಿಕೆ ಅರಿಶಿನವನ್ನು ಸಿಂಪಡಿಸಿರಿ. ಚೆನ್ನಾಗಿ ಕಲಿಸಿದ ಮಿಶ್ರಣವನ್ನು 1 ವಾರ ಹಚ್ಚಿದರೆ ಕ್ರಮೇಣ ಕಪ್ಪು ಕರೆಗಳು ಮಾಯವಾಗುತ್ತದೆ. 1 ಲೋಟ ಟೊಮೆಟೊ ಜ್ಯೂಸಿಗೆ ಉಪ್ಪು, ನಿಂಬೆ ರಸ ಬೆರೆಸಿ ದಿನ ಬಿಟ್ಟು ದಿನ 1 ಲೋಟ ಕುಡಿಯಿರಿ. ಇದರ ಜೊತೆಗೆ ಪುದೀನ ಸೊಪ್ಪನ್ನು ಬೆರೆಸಿ ಕುಡಿಯುತ್ತಿದ್ದರೆ ಕಪ್ಪು ಚಾಯಿ ಮಾಯವಾಗುವುದು. ಥ್ಯಾಂಕ್ ಯು ಫಾರ್ ವಾಚಿಂಗ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಚಾನಲ್ನ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ.